ನನ್ನ ಹೆಸರು ಅರಳಿ ನಾಗಭೂಷಣ ಅಂತ, ನಾನು ವ್ಯಾಪಾರಿ ಕವಿ. ಇಲ್ಲಿ ನನಗೆ ಮತ್ತೆ ಅನಿಸಿದ್ರು ನನ್ನ ಕಾವ್ಯನಾಮ ನಾಗತೆ ಅಂತ ಹೇಳುವಂತ ಒಬ್ಬರು ಮತ್ತು ಅವ್ರ ಗೆಳೆಯರು. ಇದು ನನ್ನ ಸಾವಿಲದ ಪ್ರಶ್ನೆಯ ಗಮನ ಸಂಕಲನದ ಒಂದು ಕಾವ್ಯ. ನನ್ನ ಕಾವ್ಯದ ಶೀರ್ಷಿಕೆ ಯಾಜಮಾನ್ಯ. ಸುಮ್ಮನಿರೋ ಮಂಗ್ಯ ನಾ ದೊಡ್ಡವನು, ಸುಮ್ಮನಿರೋ ಮಂಗ ನಾ ದೊಡ್ಡವನು, ನನ್ನ ವಿರುದ್ಧ ನಿಂದೆ ಹೇಳಿದವರು ತಿಮ್ಮಿರಾ ಕೇಳ್ತಮ್ಮ, ನಾನು ನಾನೇ ನನಗಿಲ್ಲ ಯಾರು ಇದ್ರು ಸರಿಯಲ್ಲ ನಿನ್ನ ಸದರು, ನನಗಿಲ್ಲ ಯಾರು ಇದ್ರು ಸರಿಯಲ್ಲ ನಿನ್ನ ಸದರು. ತಾಳ್ಮೆ ಅದು ನನಗಲ್ಲ ಬಿಡು, ತಾಳ್ಮೆ ಅದು ನನಗಲ್ಲ ಬಿಡು, ಅದು ಸಹಜ. ತಮ್ಮ ನಾ ಮಾಡಿದ್ದೇ ಸ್ಥಿತಿ, ತಮ್ಮ ನಾ ಮಾಡಿದ್ದೇ ಸ್ಥಿತಿ, ಆಡಿದ್ದೇ ಸತ್ಯ, ನೀ ಅದರ ಅಪೇಕ್ಷೆಗೆ ಹೀನ, ನೀ ಅದರ ಅಪೇಕ್ಷೆಗೆ ಹೀನ. ನಿನ್ನ ಕೊರತೆ ಕೊರಗು ಅನಂತ ಇದ್ದಾವೇನು, ನಿನ್ನ ಕೊರತೆ ಕೊರಗು ಅನಂತ ಇದ್ದಾವೇನು, ನನಗದು ಗೌಣ, ನಾನು ಯಜಮಾನ. ಸ್ವಲ್ಪ ತಿಳಿ ಎಂದಾದರೂ ನೀ ಏನಾದರೂ ಮಾಡಿದರು, ಸ್ವಲ್ಪ ತಿಳಿ ಎಂದಾದರೂ ನೀ ಏನಾದರೂ ಮಾಡಿದರು, ನನಗೆ ತಿಳಿಸದಿರುವುದು ಕ್ಷಮೆ ಇಲ್ಲದ ಅಪರಾಧ. ನನ್ನ ಏಳಿಗೆಗೆ ನನ್ನ ಕುಡಿಯ ಚಿಗುರಿಗೆ ನೀವು ಊನವಾದರು, ನನ್ನ ಏಳಿಗೆಗೆ ನನ್ನ ಕುಡಿಯ ಚಿಗುರಿಗೆ ನೀ ಊನವಾದರೂ ಸುಮ್ಮನಿರು, ಆಕ್ಷೇಪ ಸಲ್ಲದು ಅದು ನಿನ್ನ ಅಪರಾಧ. ಎತ್ತಿನ ಬಾಯಿಗೆ ಚಿಕ್ಕ, ಎತ್ತಿನ ಬಾಯಿಗೆ ಚಿಕ್ಕ ಕುದುರೆ ಮೂತೆಗೆ ಆಹಾರದ ಚೀಲ, ನಾ ಮಾಡಿದ ವ್ಯವಸ್ಥೆ. ಚಿಕ್ಕ ಹರಿದರೆ ಮತ್ತೆ ಹೊಸದು, ಚೀಲ ಖಾಲಿಯಾದರೆ ಮತ್ತೆ ಹುಲ್ಲು. ಚಿಕ್ಕ ಹರಿದರೆ ಮತ್ತೆ ಹೊಸದು, ಚೀಲ ಖಾಲಿಯಾದರೆ ಮತ್ತೆ ಹುಲ್ಲು. ಎತ್ತುವುದು ನಿನ್ನ ಪ್ರಾಣ, ನೀರು ಒದಗಿಸಿಕೊಳ್ಳುವುದು ನಿನ್ನ ಯಾನ, ಯಾಕೆಂದರೆ ನಾನು ಯಜಮಾನ, ನಾನು ಯಜಮಾನ. ಧನ್ಯವಾದ.